ದುರ್ಗಾ ಇಲ್ಲಿಂದ ಹೊರಟೋಗು. ನಾನೇನಾದ್ರೂ ಮಾಡ್ತೀನಿ, ನಾನು ಇದನ್ನ ನೋಡ್ಕೋತೀನಿ. ದುರ್ಗಾ ಮೊದಲು ಇಲ್ಲಿಂದ ಹೋಗು, ಹೋಗು ದುರ್ಗಾ. ಇಲ್ಲ ಇಲ್ಲ ಅಕ್ಕ, ನಾನೆಲ್ಲೂ ಹೋಗಲ್ಲ. ನಾನು ಯಾವ ತಪ್ಪು ಮಾಡಿಲ್ಲ. ಇವಳು ಎಂತ ಕುತಂತ್ರಿ ಅಂತ ಇಡೀ ಪ್ರಪಂಚಕ್ಕೆ ಗೊತ್ತಾಗ್ಬೇಕು. ಇವಳು ಎಷ್ಟು ದೊಡ್ಡ ಪಿಶಾಚಿ ಅನ್ನೋದನ್ನ ಎಲ್ರಿಗೂ ಗೊತ್ತಾಗೋ ಹಾಗೆ ನಾನ್ ಮಾಡ್ತೀನಿ. ದುರ್ಗಾ ಪ್ಲೀಸ್ ಹಠ ಮಾಡಬೇಡ, ನನ್ನ ಮಾತು ಕೇಳು. ನಿನ್ನ ಅವಶ್ಯಕತೆ ಈ ಮನೆಗಿದೆ. ಅದು ಅಲ್ಲದೆ ಈ ಮಾಡ್ಬೇಕಂತ ಸತ್ಯ ನೀನ್ ಯಾರಿಗಾದ್ರೂ ಹೇಳಿದ್ರೆ ಈಗಿನ ಕಾಲದಲ್ಲಿ ಯಾರು ನಿನ್ನ ಮಾತನ್ನ ನಂಬಲ್ಲ. ಕೊನೆಗೆ ಇಡೀ ಪ್ರಪಂಚ ನಿನ್ನೂ ಅಪ್ಪನ ತರ ಹುಚ್ಚಿ ಅಂತ ಆಡ್ಕೋತಾರೆ. ಈ ಜಗತ್ತು ಏನಾದ್ರೂ ಅನ್ಕೊಳ್ಳಿ, ಯಾರೇ ನನ್ನನ್ನು ದ್ವೇಷಿಸಿದ್ರು ಪರವಾಗಿಲ್ಲ. ಆದ್ರೆ ಈ ರಾಕ್ಷಸಿಗೆ ಸಾಯೋ ಶಿಕ್ಷೆ ಸಿಗ್ಬೇಕಿತ್ತು, ಅದು ಇವತ್ತು ಸಿಕ್ಕಿದೆ. ದುರ್ಗಾ ನನ್ ಮಾತ್ ಕೇಳು ದುರ್ಗಾ, ಮೊದ್ಲು ಇಲ್ಲಿಂದ ಹೊರಟೋಗು, ಹೋಗು ದುರ್ಗಾ. ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ, ಅದು ಎಂಥ ಅಕ್ಕ ತಂಗಿಯರು ನೀವಿಬ್ರು. ತಂಗಿ ಪ್ರಾಣ ಉಳಿಸ್ಕೊಳ್ಳೋದಕ್ಕೆ ಒಬ್ಳು ಒದ್ದಾಡ್ತಾ ಇದ್ರೆ ಅಕ್ಕನ ಕೊಲೆಗೆ ಸೇಡ್ ತೀರಿಸ್ಕೊಂಡೆ ಅಂತ ಇನ್ನೊಬ್ಳು ಬೀಗ್ತಾ ಇದ್ದಾಳೆ. ವರೇ ವಾ, ಅದು ಎಂಥ ಪ್ರೀತಿ ನಿಮ್ಮಿಬ್ರಲ್ಲೂ. ಹೇಗ್ ಸಾಧ್ಯ? ನೀನ್ ಹೇಗ್ ಬದುಕ್ತೆ? ಸಾವು ನನ್ನ ಪ್ರಪಂಚದಲ್ಲೇ ಇಲ್ಲ. ಈ ಮಾಳ್ವಿಕನ್ನ ಸಾಯಿಸೋದು ಅಷ್ಟು ಸುಲಭ ಅಲ್ಲ. ಆದ್ರೆ ನಿನ್ನನ್ನ ಸಾಯಿಸ್ದೆ ನಾನು ಬಿಡಲ್ಲ. ಪರವಾಗಿಲ್ವೇ? ನಿನ್ನ ತಂಗಿ ಪ್ರಾಣದ ಮೇಲಿರೋ ಪ್ರೀತಿಗೆ ನಿನ್ನ ಆತ್ಮದ ಶಕ್ತಿನೇ ಹೆಚ್ಚಿಸ್ಕೊಂಡ್ಬಿಟ್ಟಿಯಲ್ಲ. ವೆರಿ ಗುಡ್. ಆದ್ರೆ ಸತ್ಯ ಏನ್ ಗೊತ್ತಾ, ದುರ್ಗನ್ ಕೊಲ್ಲೋ ಯೋಚನೆನೇ ನನಗಿರ್ಲಿಲ್ಲ. ಇವಳು ಇಷ್ಟು ಬೇಗ ಸತ್ತು ಹೋಗ್ಬಿಟ್ರೆ ಏನ್ ಮಜಾ ಇರುತ್ತೆ ಹೇಳು? ಇವಳು ಯಾವಾಗ ಸಾಯ್ಬೇಕೋ ಆಗಲೇ ಸಾಯ್ಬೇಕು. 1 ನಿಮಿಷ ಹೆಚ್ಚು ಅಲ್ಲ, 1 ನಿಮಿಷ ಕಡಿಮೆನೂ ಅಲ್ಲ. ಏನು? ಏನೇನ್ ಮಾತಿನ ಅರ್ಥ? ಈಗಷ್ಟೇ ನನ್ನ ಮುಖವಾಡ ಕಳಚಿ ಬಿದ್ದಿದೆ ದುರ್ಗಾ, ಇಷ್ಟಕ್ಕೆ ಮುಗಿಲಿಲ್ಲ. ಇನ್ನು ಮುಂದೆ ನೀನು ಅನುಭವಿಸಬೇಕಾದ ಆಘಾತಗಳು, ಕಣ್ಣೀರು ತುಂಬಾ ಇದೆ. ಪ್ರತಿ ನಿಮಿಷ, ಪ್ರತಿ ಕ್ಷಣನೂ ನರಕ. ನೀನು ನರಕ ಅನುಭವಿಸ್ಬೇಕು. ನಿನ್ನ ಕಣ್ಣೆದುರಿಗೆ ನಿನ್ನ ಇಡೀ ಸಂಸಾರ ಚೂರ್ ಚೂರಾಗ್ಬೇಕು. ನೀನ್ ನರಳದನ್ನ ನೋಡಿ ನಾನು ಸಂತೋಷ ಪಡ್ಬೇಕು. ಎಷ್ಟೋ ರಹಸ್ಯಗಳು ಗೊತ್ತಾಗದೆ ನಿನ್ನ ಹೃದಯ ಒಡೆದು ಪುಡಿ ಪುಡಿ ಆದ್ರೇನೆ ಈ ಮಾಳ್ವಿಕನ್ಗೆ ಖುಷಿ ಸಿಗತ್ತೆ ಕಣೆ, ಖುಷಿ ಸಿಗತ್ತೆ. ಬಿಡಲ್ಲ ಕಣೆ ದುರ್ಗಾ, ಎಷ್ಟು ಸುಲಭವಾಗಿ ನಿನ್ನನ್ನ ಸಾಯೋದಕ್ಕೆ ನಾನು ಬಿಡೋದಿಲ್ಲ. ಏನ್ ಹೇಳ್ತಿದ್ಯಾ ನೀನು? ಯಾವ ರಹಸ್ಯದ ಬಗ್ಗೆ ಮಾತಾಡ್ತಿದ್ಯಾ? ದುರ್ಗಾ, ನಿನ್ನ ನೋಡ್ತಾ ಇದ್ರೆ ನನ್ಗೆ ಅಯ್ಯೋ ಪಾಪ ಅನ್ಸುತ್ತೆ. ನಿನ್ ಕಣ್ಣೆದ್ರಿಗೆ ಏನೆಲ್ಲ ನಡೀತಾ ಇದ್ರು ಅದ್ಯಾವ್ದ್ರ ಬಗ್ಗೆನೂ ನಿನ್ಗೇನು ಗೊತ್ತಾಗ್ತಾ ಇಲ್ಲ ಅಲ್ವಾ? ನಿನ್ನ ಕಣ್ಣೆದ್ರಿಗೆ ಸಾಕಷ್ಟು ರಹಸ್ಯಗಳಿದೆ ದುರ್ಗಾ, ಆದ್ರೆ ನಿನ್ನವರೇ ಕತ್ಲೆಲಿಟ್ಟಿದ್ದಾರೆ. ಸುತ್ತಿ ಬಳಸಿ ಮಾತಾಡ್ಬೇಡ ಮಾಡ್ಬೇಕಾ? ಅದೇನು ಅಂತ ನೇರವಾಗಿ ಹೇಳು. ಹೇಳ ಅಂಬಿಕಾ, ದುರ್ಗನ್ಗೆ ಎಲ್ಲಾನು ಹೇಳ್ಬಿಡ್ಲಾ? ಬೇಡ ಮಾಡ್ಬೇಕಾ, ಸಾಕು. ದುರ್ಗನ್ ತಲೆ ಕೆಡಿಸ್ಬೇಡ. ದುರ್ಗಾ,
ಇವಳ ಮಾತನ್ನ ಕೇಳ್ಬೇಡ ದುರ್ಗಾ, ಬೇಡ. ಯಾಕಂಬಿಕಾ ಭಯ ಆಗ್ತಾ ಇದ್ಯಾ? ನಾನು ಸುಳ್ಳು ಹೇಳೋದಿಲ್ಲ, ಸತ್ಯನೇ ಹೇಳ್ತೀನಿ. ದುರ್ಗಾ, ನಾನು ನಿನಗೆ ಕೆಲವು ವಿಷಯಗಳನ್ನ ಹೇಳ್ತೀನಿ, ಕೇಳಿಸ್ಕೊ. ನಿನ್ನ ಸ್ವಂತ ತಂದೆ ಇದನ್ನಲ್ಲ ಶಂಭು, ಅವನು ಮತ್ತೆ ನಿನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇರೋ ಈ ನಿನ್ನ ಅಕ್ಕ ಅಂಬಿಕಾ, ಇವರಿಬ್ರು ಸೇರಿ ಎಷ್ಟೋ ರಹಸ್ಯಗಳನ್ನ ನಿನ್ನಿಂದ ಮುಚ್ಚಿಟ್ಟಿದ್ದಾರೆ. ಇಲ್ಲಿವರೆಗೂ ಈ ಅಂಬಿಕನ್ನ ಕೊಂದಿದ್ದು ನಾನೇ ಅಂತ ನಿನಗೆ ಗೊತ್ತೇ ಇರಲಿಲ್ಲ ಅಲ್ವಾ ದುರ್ಗಾ? ನನ್ನನ್ನೇ ಹುಡುಕ್ತಾ ನೀನು ಅಲಿತಾ ಇದ್ರು ಸದಾ ನಿನ್ ಜೊತೆಲೇ ಇದ್ದ ಈ ನಿನ್ನ ಅಕ್ಕ ಅವಳನ್ನ ಕೊಂದಿದ್ದು ಇದೇ ಮಾಳ್ವಿಕಾನೆ ಅನ್ನೋ ವಿಷಯ ನಿನಗೆ ಹೇಳೇ ಇರಲಿಲ್ಲ. ಅಕ್ಕ, ದುರ್ಗಾ, ಇವಳು ಆಡೋ ಸುಳ್ಳು ಮಾತನ್ನ ಕೇಳ್ಬೇಡ. ಇವಳು ನಮ್ಮಿಬ್ರನ್ನ ದೂರ ಮಾಡೋದಕ್ಕೆ ನೋಡ್ತಾ ಇದ್ದಾಳೆ. ನೀ ನನ್ನ ದ್ವೇಷ ಮಾಡ್ತಾ ಇರೋದು ಕೇವಲ ನನ್ನ ಬಗ್ಗೆ ಅರ್ಧ ಸತ್ಯ ತಿಳ್ಕೊಂಡು. ಪೂರ್ಣ ಸತ್ಯ ಏನಾದ್ರೂ ನಿನಗೆ ಗೊತ್ತಾದ್ರೆ ನಿನ್ನಿಂದ ತಡ್ಕೊಳ್ಳೋದಕ್ಕಾಗೋದಿಲ್ಲ ದುರ್ಗಾ. ಇವರಿಬ್ರು ನಿನ್ನಿಂದ ಎಷ್ಟೋ ರಹಸ್ಯಗಳನ್ನ ಮುಚ್ಚಿಟ್ಟಿದ್ದಾರೆ. ಯಾಕೆ ಹೇಳು? ಇವ್ರ ಪಾಲ್ಗೆ ನೀನು ಆಟುಕುಂಟು ಲೆಕ್ಕಕ್ಕಿಲ್ಲ. ಈ ಮಾಳ್ವಿಕನ್ ಬಗ್ಗೆ ಪೂರ್ಣ ಸತ್ಯ ಗೊತ್ತಾಗ್ಬೇಕು ಅಂದ್ರೆ ಮೊದ್ಲು ಹೋಗಿ ನಿಮ್ಮಪ್ಪ ಶಂಭುನ ಕೇಳು. ಇಲ್ಲ, ಇಲ್ಲಿ ನಿಂತಿದ್ದಾಳಲ್ಲ ಈ ನಿನ್ನ ಮುದ್ದಿನ ಅಕ್ಕ, ಇವಳನ್ನ ಕೇಳು. ಇವರಿಬ್ರು ಮುಚ್ಚಿಟ್ಟಿರೋ ಎಷ್ಟೋ ವಿಷಯಗಳು ನಿನಗೆ ಗೊತ್ತಾಗತ್ತೆ. ಬೇಡ ಮಾಳ್ವಿಕಾ, ಸಾಕು. ದುರ್ಗನ್ ತಲೆ ಕೆಡಿಸ್ಬೇಡ. ಸುಳ್ಳು ಹೇಳ್ತಾ ಇದೀನ ಅಂಬಿಕಾ? ನಾನ್ ಸುಳ್ಳು ಹೇಳ್ತಾ ಇದೀನ? ಸರಿ, ಹಾಗಾದ್ರೆ ನಾನ್ ಹೇಳ್ತಾ ಇರೋದು ಸುಳ್ಳು ಅಂತ ನಿನ್ ತಂಗಿ ಮೇಲೆ ಆಣೆ ಮಾಡಿ ಹೇಳು. ದುರ್ಗಾ, ದುರ್ಗಾ, ನಿನ್ನನ್ನ ಕೊಲ್ಲೋದಕ್ಕೆ ಅಂಬಿಕನ್ ಮೇಲೆ ಹಾಕದಷ್ಟು ಶ್ರಮ ನಿನ್ನ ಮೇಲೆ ಹಾಕಬೇಕಾಗಿಲ್ಲ ಕಣೆ. ನೀನು ನನ್ನ ಪಾಲಿಗೆ ಕೇವಲ ಒಂದು ಹುಳ. ಯುದ್ಧದ ನಿಯಮಗಳೇ ಗೊತ್ತಿಲ್ಲದವಳ ಜೊತೆ ಯುದ್ಧ ಮಾಡೋದಕ್ಕೆ ಹೇಗ್ ಮನ್ಸು ಬರುತ್ತೆ ಹೇಳು? ಯಾವುದೇ ಸಿದ್ಧತೆ ಇಲ್ದಿರೋ ಅಂತ ನಿನ್ನಂತ ಅಸಹಾಯಕಳ ಜೊತೆ ನಾನು ಹೋರಾಡೋದಿಲ್ಲ. ನಾನು ಶಕ್ತಿ ಇಲ್ದೇ ಇರೋಳಲ್ಲ ಮಾಡ್ಬೇಕಾ. ನಿನ್ನ ಮುಗ್ಸೋದಿಕ್ಕೆ ನಂಗೆ ಬೇರೆ ಯಾವ ಶಕ್ತಿ ಅವಶ್ಯಕತೆ ಇಲ್ಲ. ದುರ್ಗಾ, ಮೊದಲು ನಿನ್ನ ಮನೆಯವರ ಹತ್ರ ಸತ್ಯ ಏನು ಅಂತ ಪತ್ತೆ ಹಚ್ಚು. ಸತ್ಯ ಗೊತ್ತಾದ ಮೇಲೆ ಆಯುಧ ಸಮೇತ ನನ್ನ ಎದುರಿಗೆ ಬಂದು ನಿಲ್ಲು. ಆಗ ನಮ್ಮಿಬ್ಬರ ನಡುವೆ ಸರಿಯಾದ ಹೋರಾಟ ನಡೀಲಿ. ಹೋಗು ದುರ್ಗಾ, ಹೋಗಿ ಸತ್ಯ ತಿಳ್ಕೋ. ನಿನಗೋಸ್ಕರನೇ ಕಾಯ್ತಾ ಇರ್ತೀನಿ.